ಕ್ಷಣವೇ ನಾ ಸೋತು ಹೋದೆನ ಪಾಲ್ಗಡಲ ಕಡವೇ ನೀನ ಮನಸಾರ ಮೆಚ್ಚಿದೆನಾ ನಿನ್ನನ್ನು ಕಂಡ ಕ್ಷಣವೇ ನಾ ಸೋತು ಹೋದೆನ ಪಾಲ್ಗಡಲ ಕಡವೇ ನಿಲ್ಲ ಮನಸಾರ ಮೆಚ್ಚಿದೆನಾ ಬಾ ಪ್ರೇಮ ದೇವಿಯೇ ಮಾಧವನ ಪ್ರಿಯಲತೆಯೇ ಬಾ ಪ್ರೇಮ ದೇವಿಯೇ ಮಾಧವನ ಪ್ರಿಯಲತೆಯೇ ಆನಂದವ ನೀಡು ಬಾ ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮದಂದ ಚೆಲ್ಲಿ ಆಡುವ ಆನಂದದಲ್ಲೇ ಇಂಪಾದ ರಾಗದಲ್ಲೇ ನಿನ್ನಾಸೆಯಂತೆಯೇ ನೀಡುವೆನು ನಾವರವ ನನ್ನಾಸೆಯಂತೆ ನೀಡುವೆಯ ನೀವರವ ನಿನ್ನಾಸೆಯಂತೆಯೇ ನೀಡುವೆನು ನಾವರವ ನನ್ನಾಸೆಯಂತೆಯೇ ನೀಡುವೆಯ ನೀವರವ ಬಾ ಪ್ರೇಮ ದೇವಿಯೇ ಮಾಧವನ ಪ್ರಿಯಲತೆಯೇ ರುಕ್ಮಿಣಿ ಬಾ ಪ್ರೇಮ ದೇವಿಯೇ ಮಾಧವನ ಪ್ರಿಯಲತೆಯೇ ಆನಂದವ ನೀಡು ಬಾ ಬಾಬಾರೆ ಪ್ರೇಮವಲ್ಲೇ ಬಾ ಪ್ರೇಮ ಗಂಧ ಚೆಲ್ಲಿ ಹಾಡುವ ಆನಂದದಲ್ಲೇ ಇಂಪಾದ ರಾಗದಲ್ಲೇ ಸ್ವಾಮಿ ಇದು ನಿಶ್ಚಯವಾಯಿತು. ನಾನು ನಿಮಗೆ ಮೊದಲೇ ಹೇಳಲಿಲ್ಲ ಯುದ್ಧವಿಂದಲೇ ನಿಮ್ಮನ್ನು ನಲಿದಾಡುವುದಿಲ್ಲ. ಪೇಶಿ ಸ್ವಾಮಿ ಯುದ್ಧವೆಂದು ಅವಶ್ಯಕ. ಇದು ಎಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಎಲ್ಲೂ ಆಗದ ಅಚ್ಚಿತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯದಳ, ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಳ. ಈ ಯುದ್ಧ ಮುಗಿಯುವುದರೊಳಗಾಗಿ ಮಾನವರ ರಾಶಿಯಲ್ಲಿ ಅದು ಎಷ್ಟೋ ಜನ ಜೀವಂತವಾಗಿ ಉಳಿಯುವರು. ಯುದ್ಧ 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 ಪ್ರಪಂಚದ ಅನಂತ ಹಳೆಯ ಅಸೀಮ ಧ್ವಂಸ ಪ್ರೇಯಸಿ. ಪ್ರಭು, ಈ ಮಾನವ ಲೋಕವನ್ನು ಪ್ರಳಯಾರ್ಥ ರಕ್ಷಿಸಿ ಅಧರ್ಮಾಕ್ರಮಣದಿಂದ ಧರ್ಮವನ್ನು ಕೊಡಲಿಕ್ಕೆ ನೀವು ಮತ್ತೊಂದು ಶಾರಿ ಶಾಂತಿ ಶರಣಕ್ಕೆ ಪ್ರಯತ್ನಿಸಿ. ರುಕ್ಮಿಣಿ, ಸ್ವಾಮಿ, ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ. ಪುರಾತನ ಅಳಿವೆ ನೂತನ ಆವಿಷ್ಕಾರ. ಯುದ್ಧವೆಂದು ಅವಶ್ಯಕ. ಆದರೆ ಈ ಯುದ್ಧದಲ್ಲಿ ಮಾನವರಿಗೆ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸಿರುವನು. ಆ ಯುದ್ಧದ ಸಮರ ಗೀತೆಯು ಮಾನವರಿಗೆ ಪರಕಾಕ್ಷೆಯಾಗಿ ವೀರರ ದರ್ಪದಿಂದ ಸುಚರಿತವಂತವಾಗಿ ಮಾಡಿ ಪುಣ್ಯ ಬೀಜವನ್ನು ನೆಡುವೆನು. ಆ ಬೀಜವು ಅನುಕೂಲಿಸಿ ಮರವಾಗಿ ಮಾರ್ಗ, ರಾಜನೀತಿ ಮುಂತಾದ ಅನಗ್ಯ ಪುಷ್ಪಗಳನ್ನು ಜಗತ್ತಿಗೆ ಕೊಡುವುದು.
ಆರಿಣಿ ಕಾಂತೆ ಪಾಪ ಆರಿಣಿ ಕಾಂತೆ ಪಾಪ ಆರಿಣಿ ಕೌದೈತೆ ಗಾನಿದಾನ ಕೌದೈತೆ ಗಾನಿದಾನ ಪವನದ ಮತಾದೀನ ಕೌದೈತೆ ಗಾನ ಪವನದ ಮತಾದೀನ ಲೋಕದೀತ ಶಾಲಿಯಾನ ತಯಮೋಹನ ಗಾನ ತಯಮೋಹನ ಗಾನ ತಯಮೋಹನ ಧರ್ಮರಾಜ ಸ್ಥಾಪನೆಗೆ ಧರ್ಮಯುದ್ಧವಿಲ್ಲದೊದಗೆ ಧರ್ಮರಾಜ ಸ್ಥಾಪನೆಗೆ ಧರ್ಮಯುದ್ಧವಿಲ್ಲದೊದಗೆ ಧರ್ಮಭೂಮಿ ಭಾರತವ ಧನ್ಯವಾದ ಕಾಂತೆ ಧನ್ಯವಾದ ಭಯವಿದಕ್ಕೆ ಕಾಂತೆ ಶಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ ಸ್ವಾಮಿ, ನಿಮ್ಮ ಸ್ಪರ್ಶವು ಮೃತ್ಯು ಸಂಜೀವ ದೃಷ್ಟಿ ಮಾತ್ರದಿಂದಲೇ ಈ ಜಡ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲ. ಅದನ್ನು ಉಳಿದು ಈ ರಕ್ತಪದ ಅವಶ್ಯಕತೆ ಏಕೆ ಸ್ವಾಮಿ? ರುಕ್ಮಿಣಿ, ಕಾಳಧರ್ಮವನ್ನು ಕಚ್ಚಿದವನ್ನು ಮೃತ್ಯು ಮುಖದಿಂದ ಭೇದಿಸಬೇಕಾದರೆ ವಿಶ್ವಸ್ವರ್ಪವಾದ ಅವಯವನ್ನು ಛೇದಿಸದ ಹೊರತು ಮತ್ಯಾವ ಉಪಾಯವಿಲ್ಲ ಪ್ರೇಯಸಿ. ಸ್ವಾಮಿ, ಇಷ್ಟೊಂದು ಜರಣ ಮರಣದಿಂದ ಧರ್ಮ ಸಂಸ್ಥಾಪನೆಯಾಗುವುದಾದ ಅಂತರ್ಧರ್ಮಕ್ಕೆ ಶತಾಧಿಕಾರಿ ನೀವು ಮತ್ತೊಂದು ಸಾರಿ ಶಾಂತಿ ಸನಕ್ಕೆ ಪ್ರಯತ್ನಿಸಿ ಈ ಘೋರ ಹತ್ಯೆ ಕಂಡ ನಿಲ್ಲಲಿ ವಾಸುದೇವ. ರುಕ್ಮಿಣಿ, ಸ್ವಾಮಿ, ನಿನ್ನ ಮಾತಿನಂತೆ ನಾನು ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವನು. ಆದರೆ ನನ್ನ ಈ ಕೊನೆಯ ಪ್ರಯತ್ನವು ಸಫಲವಾಗುವುದಿಲ್ಲ ಪ್ರೇಯಸಿ. ಕುಸುಮನಯನ ಲೀಲಾ ಪ್ರಿಯರು ಕುಣಿಯೋಣ, ಕುಸುಮನಯನ ಲೀಲಾ, ಕುಸುಮನಯನ ಲೀಲಾ ಪ್ರಿಯರು ಕುಣಿಯೋಣ, ಕುಸುಮನಯನ ಲೀಲಾ ಲಸನಗಿ ವನಗಾನಂದಲಾಪರ
ಗಾನಕ್ಕೆ ಮನಸೋದಯ ಮುರಳಿಯ ಗಾನಕ್ಕೆ ಮನಸೋದಯ ಎನ್ನ ಮನದಲ್ಲಿ ಆಸೆಯ ನೀ ತಂದೆಯ ಮನದಲ್ಲಿ ಆಸೆಯ ನೀ ತಂದೆಯ ಮುರಳಿಯ ಗಾನಕ್ಕೆ ಮನಸೋದೆಯ ಯಮುನಾ ತೀರಕ್ಕೆ ನೀನಾದೆ ರಾಧೆ ರಾಧೆಯ ಮನಕ್ಕೆ ಗೋಪಾಲ ನಾನಾದೆ ಯಮುನಾ ತೀರಕ್ಕೆ ನೀನಾದೆ ರಾಧೆ ರಾಧೆಯ ಮನಕ್ಕೆ ಗೋಪಾಲ ನಾನಾದೆ ನಿನ್ನಯ ಬಳಿಗೆ ಓಡೋಡಿ ನಿನ್ನಯ ಬಳಿಗೆ ಓಡೋಡಿ ನಾ ಬಂದೆ ಮುರಳಿಯ ಗಾನಕ್ಕೆ ಮನಸೋದೆಯ ಎನ್ನ ಮನದಲ್ಲಿ ಆಸೆಯ ನೀ ತಂದೆಯ ಮನದಲ್ಲಿ ಆಸೆಯ ನೀ ತಂದೆಯ ಮುರಳಿಯ ಗಾನಕ್ಕೆ ಮನಸೋದೆಯ ಅವಳದೆ ಅನುರಾಗ ಅಲೆ ಅಲೆಯಾಗಿ ನನ್ನ ಹೃದಯಕ್ಕೆ ನೀ ತೇಲಿ ಹೋಗಿ ಅವಳದೆ ಅನುರಾಗ ಅಲೆ ಅಲೆಯಾಗಿ ನನ್ನ ಹೃದಯದಿ ನೀ ತೇಲಿ ಹೋಗಿ ನಿನ್ನಯ ಬಳಿಗೆ ಓಡೋಡಿ ನಾ ಬಂದೆ ನಿನ್ನಯ ಬಳಿಗೆ ಓಡೋಡಿ ನಾ ಬಂದೆ ಮುರಳಿಯ ಗಾನಕ್ಕೆ ಮನಸೋದೆಯ ಗಾನಕ್ಕೆ ಮನಸೋದೆಯ ಎನ್ನ ಮನದಲ್ಲಿ ಆಸೆಯ ನೀ ತಂದೆಯ ಮನದಲ್ಲಿ ಆಸೆಯ ನೀ ತಂದೆಯ ಮುರಳಿಯ ಗಾನಕ್ಕೆ ಮನಸೋದೆಯ ಬಲ ಶೌರ್ಯದ ಮೆರೆಯುವ ಎನಗೆ ಸಮಾನರ್ಯಾರನಗೆ ಧರೆಯೊಳಗೆ ಭೂಮಿಯೊಳಗೆ ಭುಜಬಲ ಶೌರ್ಯದ ಮೆರೆಯುವ ಎನಗೆ ಸಮಾನರ್ಯಾರನಗೆ ಧರೆಯೊಳಗೆ ಭೂಮಿಯೊಳಗೆ ಅದಮರ ಪಿಡಿದು ಮದವನ್ನು ಮುರಿದು ಕೃತವರ್ಮ ಅದಮರ ಪಿಡಿದು ಮದವನ್ನು ಮುರಿದು ಕುಲದೋಳ್ ಕೀರ್ತಿಯ ಪಡೆಯುತ್ತ ಮೆರವೆ ಕುಲದೋಳ್ ಕೀರ್ತಿಯ ಪಡೆಯುತ್ತ ಮೆರವೆ ಭುಜಬಲ ಶೌರ್ಯದಿ ಮೆರೆಯುವ ಎನಗೆ ಸಮಾನರ್ಯಾರನಗೆ ಧರೆಯೊಳಗೆ ಭೂಮಿಯೊಳಗೆ ಕೃತವರ್ಮ ಮಂತ್ರಿ
ಧೀರ ನೆನೆಸುತ್ತ ಧಾರಿಣಿಯೊಳಗೆ ಧೀರ ನೆನೆಸುತ್ತ ಧಾರಿಣಿಯೊಳಗೆ ಮೀರಿ ಮೆರೆಯುವೆ ವೈರಿ ವರ್ಗಕ್ಕೆ ಮೀರಿ ಮೆರೆಯುವೆ ವೈರಿ ವರ್ಗಕ್ಕೆ ಭುಜಬಲ ಶೌರ್ಯದಿ ಮೆರೆಯುವ ಎನಗೆ ಸಮಾನರ್ಯಾರನಗೆ ಧರೆಯೊಳಗೆ ಭುವಿಯೊಳಗೆ. ಮಂತ್ರಿ, ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗಿ ಪ್ರಜೆಗಳೆಲ್ಲ ಸೌಖ್ಯದಿಂದಿರೋರೆ ಆ ವಿಚಾರವನ್ನು ತಿಳಿಸುವಂತಾಗು. ರಾಜಲಾಲ ರಾಜೇಂದ್ರ ರಾಜಲಾಲ ರಾಜೇಂದ್ರ ರಾಜಲಾಲ ಕಾಲ ಕಾಲ ಕೇಗ ಮಳೆ ಬೀಳುತ್ತೆ ಕಾಲ ಕೇಗ ಮಳೆ ಬೀಳುತ್ತೆ ಇಳದಿಂದ ಬೆಳೆದ ಬೆಳೆಗಳು ಇಳದಿಂದ ಬೆಳೆದ ಬೆಳೆಗಳು ಸುಖದಿಂದ ಬಾಳುತ್ತಿವರು ರಾಜಲಾಲಿಸೋ ರಾಜೇಂದ್ರನ ರಾಜಲಾಲಿಸೋ. ಆ ಪ್ರಭು, ಈ ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಿಂದ ಶ್ರೀಹರಿ ಧ್ಯಾನದಿಂದ ಪ್ರಜೆಗಳೆಲ್ಲರೂ ಸುಖ ಸೋಕಿದಿಂದ ಬಾಳುತ್ತಿರೋ ಮಧ್ಯಾಹ್ನ ಬಲೆ ಮಂತ್ರಿ, ನಿನ್ನಂತರ ಮಂತ್ರಿಯು ನನ್ನ ರಾಜ್ಯದಲ್ಲಿರುವಾಗ ನನಗಾಗಲಿ ನನ್ನ ರಾಜ್ಯಕ್ಕಾಗಲಿ ಕುಂದುಕೊರತೆ ಎಂದರೇನು? ನೀ ನಿನ್ನ ಪೀಠದಲ್ಲಿ ಕುಳಿತುಕೋ. ಕೃತವರ್ಮ ಕೃತವರ್ಮನೆ ಸೈನ್ಯವೆಂತೆ ಹೋದು ಕೃತವರ್ಮನೆ ಕೃತವರ್ಮನೆ ಸೈನ್ಯವೆಂತೆ ಹೋದು ಕೃತವರ್ಮನೆ ಕೃತ ದೇಶದ ಚತುರ್ಭೂಪರೆಲ್ಲ ತಪ ಕಾಣಿಕೆಯ ಒಪ್ಪಿಸುವವ ಮುದದೆ ಕೃತವರ್ಮನೆ ಸೈನ್ಯವೆಂತಿ ಹೋದು ಕೃತವರ್ಮನೆ. ಕೃತವರ್ಮ ಮಹಾಪ್ರಭು, ಈ ನಮ್ಮ ಯಾದವ ಸೈನ್ಯವನ್ನು ಯಾವ ರೀತಿಯಲ್ಲಿ ಇಟ್ಟಿರುವೆ ಆ ವಿಚಾರವನ್ನು ತಿಳಿಸುವಂತ ಮಹಾಪ್ರಭು. ಕೃತವರ್ಮ, ವೈರಿಗಳು ತೇಳುದ ಬೆರೆದು ಕೃತವರ್ಮ, ವೈರಿಗಳು ಸೇಳುದ ಬೆರೆದು ದರ್ಜರನ್ನು ಬಿಡಿದು ಈಗಲೆಯಿಂದ ಸಂಬಂಧಿಸಿದರು ಮಹಾಪ್ರಭು. ಹಕ್ಕಿದ ಕೋಪಕ್ಕೆ ಸಿಕ್ಕಿದ ಮನಜರ ದಿಕ್ಕು ದಿಕ್ಕಿಗೆ ಆವತ್ತು ಬರುವೆ ಮಹಾಧರ್ಮ. ಹಕ್ಕಿದ ಕೋಪಕ್ಕೆ ಸಿಕ್ಕಿದ ಮನಜರ ದಿಕ್ಕು ದಿಕ್ಕಿಗೆ ಆವತ್ತು ಬರುವೆ ದಿಕ್ಕು ದಿಕ್ಕಿಗೆ ಆವತ್ತು ಬರುವೆ ದಿಕ್ಕು ದಿಕ್ಕಿಗೆ ಆವತ್ತು ಬರುವೆ ಮಹಾಪ್ರಭು. ಕೃತವರ್ಮ, ಯಶ ತಿನ್ನರ ದಂಡು ಕೇಸರ ಮಹಾಪ್ರಭು. ಕೃತವರ್ಮ, ಯಶ ತಿನ್ನರ ದಂಡು ಕೇಸರ ಪಕ್ಷಿ ಗಾಂಧರ್ವದಳೆ ಮಹಾಪ್ರಭು. ಕೃತವರ್ಮ, ಪಕ್ಷಿ ಗಾಂಧರ್ವದಳೆ
ಗಡಗಡನೆ ನಡಗಿಸುವೆ, ಗಡಗಡನೆ ನಡಗಿಸುವೆ, ಜಡ ಜಡನೆ ಜಡ ಜಡನೆ ಜಡ ಜಡನೆ ಹೊಕ್ಕಿರ ಕೋಪಕ್ಕೆ ಸಿಕ್ಕಿದ ಮನದಿನ ದಿಕ್ಕು ದಿಕ್ಕಿಗೆ ಆವತ್ತು ಕೊಡಲು, ದಿಕ್ಕು ದಿಕ್ಕಿಗೆ ಆವತ್ತು ಕೊಡಲು, ದಿಕ್ಕು ದಿಕ್ಕಿಗೆ ಆವತ್ತು ಕೊಡಲು. ಮಹಾಪ್ರಭು ಹೃದಯರ್ಮ ನಮ್ಮ ಸೈನ್ಯವನ್ನು ಕಂಡರೆ ಸೈನ್ಯವು ಹೆದರಿ ಬೆದರಿ ಬೆಚ್ಚಿ, ಸಿಂಹವನ್ನು ಕಂಡರ ಹಾವನೆಗಳು ಹೇಗೆ ಹೆದರಿ ಬೇರು ಓಡುತ್ತಿರುವು, ಅದರಂತೆ ಬರುವ ಸೈನ್ಯವು ನಮ್ಮ ಸೈನ್ಯವನ್ನು ಕಂಡರೆ ಬೆದರಿ ಬೆಚ್ಚಿ ಓಡಿ ಓಡಿ ಹೋಗುವುದು. ಮಹಾಪ್ರಭು ಮತ್ತೇನಪ್ಪಡೆ ಕೃತವರ್ಮ ನಿನ್ನ ಸಾಹಸಕ್ಕೆ ಮೆಚ್ಚಿದನು, ನೀ ನಿನ್ನ ಪೀಠದಲ್ಲಿ ಕುಳಿತುಕೋ. ಅಪ್ಪಣೆ ಮಹಾಪ್ರಭು. ಚಾರಣೆ ಬಲರಾಮದೇವರೇ ಜಯವಾಗಲಿ. ಚಾರಣೆ ವರ್ತಮಾನವೇನು? ದುರ್ಯೋಧನ ಸಾರ್ವಭೌಮರು ಬರುತ್ತಿರುವರು. ಏನು, ನನ್ನ ಪ್ರಿಯ ಶಿಷ್ಯನಾದ ದುರ್ಯೋಧನನು ಬರುತ್ತಾನೆ, ಬರಲಿ, ಬಹಳ ಸಂತೋಷ. ಗುರುದೇವ ಇದೋ ನಮಸ್ಕರಿಸುವೆನು. ದುರ್ಯೋಧನ ನಿನಗೆ ಮಂಗಳವಾಗಲಿ, ನೀ ನಿನ್ನ ಪೀಠದಲ್ಲಿ ಕುಳಿತುಕೋ. ಆಗಬಹುದು ಗುರುದೇವ. ಯಾರಲ್ಲಿ? ಏನಪ್ಪಣಿ? ನಮ್ಮ ರಾಜ ಅರಮನೆಯ ನರ್ತಕಿಯರನ್ನು ಬರಮಾಡಿ. ಆಗಬಹುದು. ಅಂದದ ಶಿಲೆ ಎರಡು ನಲಿದಾಡಿದೆ, ಅದರ ಪನ್ನೀರ ಪರಿಮಳ ಹೂಬಿರಿದು. ಅಂದದ ಶಿಲೆ ಎರಡು ನಲಿದಾಡಿದೆ. ಮಂತ್ರಿ ಮೋಹಿನಿ ಎಂಬುದು ಇವಳೆಸರಲ್ಲ, ಮನಮೋಹ ತುಂಬಿದ ಚಲುವಲ್ಲವೇ. ಮೋಹಿನಿ ಎಂಬುದು ಇವಳೆಸರಲ್ಲವೇ, ಮೋಹ ತುಂಬಿದ ಚಲುವಲ್ಲವೇ. ನಾಯಕನೇ ನಿಮಗೆ ಹೀಯೂ ಅಲ್ಲವೇ, ಮನಸ್ಸನ್ನು ಸೆಳೆಯುವ ಚಲುವಲ್ಲವೇ. ಮನಸ್ಸನ್ನು ಸೆಳೆಯುವ ಚಲುವಲ್ಲವೇ. ಅಂದದ ಶಿಲೆ ಎರಡು ನಲಿದಾಡಿದೆ, ಅದರ ಪನ್ನೀರ ಪರಿಮಳ ಹೂಬಿರಿದು. ಅಂದದ ಶಿಲೆ ಎರಡು ನಲಿದಾಡಿದೆ, ನಲಿದಾಡಿದೆ, ನಲಿದಾಡಿದೆ. ದುರ್ಯೋಧನ ಗುರುದೇವ ಕುಶಲವೇ? ಕುಶಲ ಗುರುದೇವ. ಹಸ್ತಿನಾವತಿಯಲ್ಲಿ ಭೀಷ್ಮ ದ್ರೋಣಾದಿಗಳು ರಾಜ ಮಾತೆಯರು ಸೌಖ್ಯದಿಂದಿರುವರೆ ಆ ವಿಚಾರವನ್ನು ತಿಳಿಸುವಂತನಾಗು. ನಿಮ್ಮ ಆಶೀರ್ವಾದ ಬಲದಿಂದ ಎಲ್ಲರೂ ಸೌಖ್ಯದಿಂದಿರುವರು ಗುರುದೇವ. ಹಾಗಾದರೆ ನೀನು ಇಲ್ಲಿ ಬರಲು ಕಾರಣ? ಗುರುದೇವ, ನಮಗೂ ಪಾಂಡವರಿಗೂ ಯುದ್ಧವು ಸಂಕಟಿಸಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಿ ನನಗೆ ಸಹಾಯ ಮಾಡಬೇಕೆಂದು ಪ್ರಾರ್ಥಿಸಲು ಇಲ್ಲಿಗೆ ಬಂದಿರುವನು ಗುರುದೇವ. ಹಾಗೆ ಆಗಲಿ ದುರ್ಯೋಧನ, ನಾನು ನನ್ನ ಪಕ್ಷ ಸೈನ್ಯ ಸಮೇತ ನಿನ್ನ ಪಕ್ಷವನ್ನು ವಹಿಸಿ ಆ ರಣದೊಳಗೆ ದುಷ್ಟ ಪಾಂಡವರ ಅಟ್ಟಹಾಸವನ್ನು ಮುರಿದು ಜಯವನ್ನು ತಂದು ಕೊಡುವನು. ನಡೆ ದುರ್ಯೋಧನ, ಚಿಂತಿಸಬೇಡ. ಧನ್ಯ ಗುರುದೇವ, ಧನ್ಯ. ನಾನಿನ್ನು ಬರುತ್ತೇನೆ. ಬಲ್ಲರೆ ಭುವಿಯೊಳು ಸಮನಾರಿಹರು, ಬಲ್ಲರೆ ಭುವಿಯೊಳು ಸಮನಾರಿಹರು. ಬಾಪು ಬಾಪು ಬಲಶೂರರೇ, ಬಾಪು ಬಾಪು ಬಲಶೂರರೇ. ದುಷ್ಟ ಪಾಂಡವರ ಅಟ್ಟಹಾಸವನ್ನು ಮೆಟ್ಟಿ ಮೆರೆಯುವೆ ರಣದೊಳಗೆ. ದುಷ್ಟ ಪಾಂಡವರ ಅಟ್ಟಹಾಸವನ್ನು ಮೆಟ್ಟಿ ಮೆರೆಯುವೆ ರಣದೊಳಗೆ. ರಣದೊಳವರ ಮದವನ್ನು ಮುರಿದು, ರಣದೊಳವರ ಮದವನ್ನು ಮುರಿದು ವೀರ ಪ್ರತಾಪದಿ ಮೆರೆಯುವೆ ನಾನ್, ವೀರ ಪ್ರತಾಪದಿ ಮೆರೆಯುವೆ ನಾನ್. ಬಲಿರೆ ಭುವಿಯೊಳ್ ಸಮನಾರಿಹರು, ಬಲಿರೆ ಭುವಿಯೊಳ್ ಸಮನಾರಿಹರು. ಬಾಪು ಬಾಪು ಬಲಶೂರರೇ, ಬಾಪು ಬಾಪು ಬಲಶೂರರೇ.
ಬಲಭದ್ರ ದೇವನ ಬೆಂಬಲವು ನಿನಗೆ ದೊರೆತಾದ ಮೇಲೆ ಆ ಪಾಂಡವರನ್ನು ನನ್ನ ಪಾದದಡಿಯಲ್ಲಿ ಮೆಟ್ಟಿ ಮೆರೆಯುವೆ. ಇದು ಧರ್ಮಕ್ಷೇತ್ರವಲ್ಲ, ಘೋರವಾದ ಕುರುಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದ ನಿಂದು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನ ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದ ನಿಂದು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವನ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸೈಂಧವಾದಿ ಸಮರ ವೀರರು. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸೈಂಧವಾದಿ ಸಮರ ವೀರರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು, ಪಾರ್ಥನ ಶಿರ ಆರಿಸುವ ವೀರ ಕರ್ಣನು. ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು, ಪಾರ್ಥನ ಶಿರ ಆರಿಸುವ ವೀರ ಕರ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ, ಇದು ಕುರುಕ್ಷೇತ್ರ. ಈ ಉದ್ಯಾನವನದಲ್ಲಿ ವಿಶ್ರಮಿಸಲು ಬಂದರೆ ಯಾವುದೋ ಒಂದು ಗೋವು ನನ್ನನ್ನು ಹಿಂಬಾಲಿಸುತ್ತಿರೋದಲ್ಲ. ಇರಲಿ, ಒಂದು ಸರಿ ಬೆದರಿಸಿದ್ದು ನೋಡುತ್ತೇನೆ. ಏ ಗೋವೆ ಹೋಗು. ಇದೇನಿದು ಎಷ್ಟು ಸರಿ ಬೆದರಿಸಿದ್ರು ಹೋಗುತ್ತಿಲ್ವಲ್ಲ. ಒಂದು ಸಣ್ಣ ಶಿಲೆಯಲ್ಲಿ ಹೊಡೆದು ನೋಡುತ್ತೇನೆ. ಏ ಗೋವೆ ಹೋಗು. ಅಯ್ಯೋ ಶಿವ, ಏನಪ್ಪ, ಒಂದು ಸಣ್ಣ ಶಿಲೆಯಲ್ಲಿ ಹೊಡೆದ ಮಾತ್ರಕ್ಕೆ ಈ ಗೋವು ಪ್ರಾಣ ಬಿಟ್ಟಿತ್ತಲ್ಲ. ಈ ಪಾಪ ಪರಿಹಾರವಾಗುವುದಾದರೆ ಹೇಗೆ? ಕಟ ಕಟ ಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಬಲಿಯಾದೆ. ಕಟ ಕಟ ಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಬಲಿಯಾದೆ. ಘೋರಾರಣ್ಯದ ಗೋಮಾತೆಯನು, ಘೋರಾರಣ್ಯದ ಗೋಮಾತೆಯನು ಕೊಂದೆನು ನಾನು ಕೋಪದಲ್ಲಿ, ಕೊಂದೆನು ನಾನು ಕೋಪದಲ್ಲಿ. ಕೊಂದ ಪಾಪವ ಪರಿಹರಿಸಲು, ಕೊಂದ ಪಾಪವ ಪರಿಹರಿಸಲು ಮಾಡುವುದೇನೀಗ, ಜಗದೊಳಗೆ ಮಾಡುವುದೇನೀಗ. ಕಟ ಕಟ ಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಬಲಿಯಾದೆ. ಕೃಷ್ಣ ಕೃಷ್ಣ ಎಲ್ಲಿರುವೆ, ಬೇಗ ಬಾ. ಅಣ್ಣ, ನನ್ನ ನೇಕಣ್ಣ ಇಷ್ಟು ಜಾಗೃತಿಯಿಂದ ಕರೆಸಿದ ಕಾರಣವೇನು? ಕೃಷ್ಣ, ಆ ವಿಚಾರವನ್ನು ಏನಂತ ಹೇಳಲಿ? ಏನಾಯ್ತಣ್ಣ? ಈ ಉದ್ಯಾನವನದಲ್ಲಿ ವಿಶ್ರಮಿಸಲು ಬಂದರೆ ಒಂದು ಗೋವು ನನ್ನನ್ನು ಹಿಂಬಾಲಿಸಿತ್ತು. ಆದರೆ ಎಷ್ಟು ಬೆದರಿಸಿದ್ರೂ ಹೋಗುತ್ತಿರಲಿಲ್ಲ.
ಒಂದು ಸಣ್ಣ ಶೈಲಿಯಲ್ಲಿ ಹೊಡೆದ ಮಾತ್ರಕ್ಕೆ ಪ್ರಾಣ ಬಿಟ್ಟಿತ್ತಲ್ಲ, ಈ ಪರಿಹಾರ ಆಗುವುದಾದರೂ ಹೇಗೆ ಕೃಷ್ಣ? ಅಯ್ಯೋ ಶಿವ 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 ಶಿವ, ಕೇಳಲಾರಣ್ಣ ಕೇಳಲಾರೇನು ಅಣ್ಣ. ನಾವು ಗೋವತ್ಯ ಪಾಪ ಮಾಡುವುದು ಸರಿಯೇ ಅಣ್ಣ. ನಾವು ಗೋಕುಲದಲ್ಲಿ ಜನಿಸಿ ಗೋವತ್ಯ ಮಾಡುವುದು ಮಹಾಪಾಪವಲ್ಲ ಅಣ್ಣ. ಹಾಗಾದರೆ ಈ ಪಾಪ ಪರಿಹಾರ ಆಗುವುದಾಗೋ ಕೃಷ್ಣ? ಅಣ್ಣ, 21 ಪುಣ್ಯ ನದಿಗಳನ್ನು ಪ್ರವೇಶಿಸಿ 21 ಪುಣ್ಯ ದೇವಸ್ಥಾನಗಳು ಸುತ್ತಿಕೊಂಡು 21 ಸಾರಿ ಭೂ ಪ್ರದಕ್ಷಿಣೆಯನ್ನು ಮಾಡಿಕೊಂಡು ಬಂದರೆ ಗೋವತ್ಯ ಪಾಪ ಪರಿಹಾರವೂ ಆಗುವುದೆಂದು ನಮ್ಮ ಸಾಂದೀಪ ಮುನಿಗಳು ಹೇಳುತ್ತಿದ್ದರು. ಕೃಷ್ಣ, ಆ ರೀತಿ ಮಾಡುವಣ್ಣ. ಕೃಷ್ಣ, ನಾನು 21 ಬಾರಿ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿ 21 ದೇವಸ್ಥಾನಗಳಲ್ಲಿ ಸುತ್ತಿ 21 ಬಾರಿ ಭೂಪ್ರದಕ್ಷಿಣೆ ಆಗಿದೆ. ಆದರೆ ನನ್ನ ಪಾಪ ಪರಿಹಾರವಾಗುವುದಾದರೆ ನಾನು ಈಗಲೇ ಹೊರಡುವನು ಕೃಷ್ಣ. ಅಣ್ಣ, ಸ್ವಲ್ಪ ನಿಲ್ಲಣ್ಣ. ಈಗ ತಾನೇ ಆ ದುರ್ಯೋಧನಿಗೆ ನಾನು ಯುದ್ಧಕ್ಕೆ ಸಹಾಯ ಮಾಡುವೆನೆಂದು ವಚನ ಕೊಟ್ಟಿರುವೆ ಅಲ್ಲಣ್ಣ. ಆ ದುರ್ಯೋಧನ ಗತಿ ಏನು ಮಾಡಬೇಡ ಕೃಷ್ಣ. ಪಾಂಡವರು ಕೌರವರಿಂದಲೇ ಸಾಯಲಿ, ಕೌರವರು ಪಾಂಡವರಿಂದಲೇ ಸಾಯಲಿ. ಈಗ ನನಗೆ ಬಂದಿರೋ ಪಾಪ ಪರಿಹಾರವಾದರೆ ಸಾಕು, ನಾನು ಈಗಲೇ ಹೊರಡುವನು ಕೃಷ್ಣ. ಆಗಬಹುದು ಅಣ್ಣ. ಕೃಷ್ಣ ಮೊರೆಯ ಕೇಳೋ ಗೋಪಿಲೋಲ ಕೃಷ್ಣ.
ಕರೆಗೆ ಬಾರವೇ ಎನ್ನ ಜನುಮ ವ್ಯರ್ಥವೇ ಕೃಷ್ಣ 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 ವಾಸುದೇವ, ಈ ನನ್ನ ದುಃಖವನ್ನು ಎಂದಿಗೆ ಪರಿಹರಿಸಿ, ಈ ನನ್ನ ಬೆಚ್ಚದ ಕೇಶರಾಶಿಯನ್ನು ಎಂದಿಗೆ ಮುಡಿಗಟ್ಟಿಸುವೆ ಪರಮಾತ್ಮ. ಪಾಂಚಾಲಿ, ತಕೆ ಚಿಂತಿಪೆ ದ್ರುಪದ ಕುವಾಲಿಯೇ ತಕೆ ಚಿಂತಿಪೆ ದ್ರುಪದ ಕುವಾರಿಯೇ ಸೈರಿಸುತ್ತಾಪವ ಲಾಲನಾಮಣಿಯೇ. ಪಾಂಚಾಲಿ, ಸೈರಿಸುತ್ತಾಪವ ಲಾಲನಾಮಣಿಯೇ ಏತಗೆ ಜ್ಯೋತಿಪೆ ದ್ರುಪದ ಕುವಾರಿಯೇ. ದ್ರುಪದ ದ್ರುಪದ ಪಂಚಪಂಡವರ ಅರಸಿಯಲಿಸಿ ಪಂಚಪಂಡವರ ಅರಸಿಯಲಿಸಿ ಮನದೊಳು ಏಪರೆ ಕಳವಳ ಪಡುತ್ತಿದೆ. ಮನದೊಳು ಕಳವಳ ಪಡುತ್ತಿದೆ. ಶ್ರೀಹರಿ ಹಾಜ್ಞೆಯ ದ್ರುಪದ ದ್ರುಪದ ಪಾಂಚಾಲಿ, ಶ್ರೀಹರಿ ಆಜ್ಞೆಯ ಮೀರಿ ನಡೆದರೆ ಶ್ರೀಹರಿ ಆಜ್ಞೆಯ ಮೀರಿ ನಡೆದರೆ ಬದುಕಲು ಯಮಗೆ ಆಗುವುದೇ. ಪಾಂಚಾಲಿ, ಬದುಕಲು ಯಮಗೆ ಆಗುವುದೇ ಪ್ರಿಯೆ. ಏತಕ್ಕೆ ಚಿಂತಿಪೆ ದ್ರುಪದ ಕುವಾರಿಯೇ. ದ್ರುಪದ ದ್ರುಪದ ಪಾಂಚಾಲಿ, ನಡೆದು ಹೋದ ಘಟನೆಗಳನ್ನು ನೆನೆದು ಅನುದಿನವೂ ನೀನೇಕೆ ಚಿಂತಿಸುತ್ತಿರುವೆ ದೇವಿ. ನಿನ್ನ ಬಹುದಿನದ ಅಪಮಾನದ ಹೊದಿಕೆಯು ಬಹುಕಾಲ ಬರುವ ಕಾಲ ಸನ್ನಿಹಿತವಾಗುತ್ತಿರುವುದು. ಶ್ರೀಕೃಷ್ಣನ ಪರಮಾತ್ಮನ ಕೃಪೆಯಿಂದ ಬಹುಬೇಗ ನಿನ್ನ ಪಂಥ ಈಡೇರುವುದು ದೇವಿ. ಈ ಪರಿಯ ಚಿಂತನೆ ಬಿಟ್ಟು ಶಾಂತಳಾಗು ದೇವಿ, ಶಾಂತಳಾಗು. ಶಾಂತಿ ಶಾಂತಿ ಶಾಂತಿ. ಗುರುಕುಲದ ಮರನು ವಧಿಸುವೆನು. ಗುರುಕುಲ
ಅದಮರನು ಒದಿಸುವೆನು ಸಿಗಿದಿನ್ನೆರವು ದುರಾಂಕಾರದೆ ಸಿಗಿನ್ನೆರವು ದುರಾಂಕಾರದೆ ಧಿಕ್ಕರಿಸಿ ಬಲಿ ಭಕ್ತಿಯಿಂದರವೆ ವೈರಿ ಕೊರುಕುಲ ಅದಮರನು ಅನುಜರೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕೊರುಕೊಳ ಕೊನ್ನಿಗಳ ಅನುಜರೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕುರುಕುಲ ಕೊನ್ನಿಗಳ ಬಕ್ಕಸರಲ್ಲವ ಭಕ್ಷಿಸಿ ನಮಗ ನ್ಯಾಯವಯಸಗಿದ ರಕ್ಕಸರಂ ಬಕ್ಕಸರಲ್ಲವ ಭಕ್ಷಿಸಿ ನಮಗ ನ್ಯಾಯವಯಸಗಿದ ರಕ್ಕಸರಂ ಲೆಕ್ಕಿಸದ ಕೊಡಗಿಸಿ ಭಾಗಿಸಿದಿರುವನೆ ರಣದೊಳಗೆ ಲೆಕ್ಕಿಸದೆ ಕೊಡಗಿಸಿ ಭಾಗಿಸಿದಿರುವನೆ ರಣದೊಳಗೆ ಸಭೆಯಳು ಪತ್ನಿಯ ಗರ್ವದಿ ಜರಿದು ಸಭೆಯಳು ಪತ್ನಿಯ ಗರ್ವದಿ ಜರಿದು ಧರ್ಮಾರ್ಕರನು ರಣದಲ್ಲಿ ಬಲ್ವೆ ಕುರುಕುಲಹದ ಮರನು ವಧಿಸುವೆನು ಸಿರಿಹಿಮ್ಮೆರವ ದುರಹಂಕಾರದೆ ಸಿರಿಹಿಮ್ಮೆರವ ದುರಹಂಕಾರದೆ ಕುರುಕುಲಹದ ಮರನು ವಧಿಸುವೆನು ವಧಿಸುವೆನು ಇನ್ನು ಬಿಟ್ಟಿಲ್ಲವೇ ನನ್ನ ಈ ನಿನ್ನ ಉಚ್ಚತನದ ಭ್ರಾಂತಿ ಬೀಸದ ಕಜ್ಜಾಯವನ್ನು ತನ್ನಿಸಿ ನಮ್ಮೈವರನ್ನು ಕೊಲ್ಲಲೆತ್ತಿಸಿದ ವಿಸಜಂಚಿ ನಡೆದ ಶಾಂತಿ ದೌತ್ಯದಲ್ಲಿ ನಮ್ಮ ಸಿರಿ ಸಂಪತ್ತೆಲ್ಲವನ್ನು ಅಪಹರಿಸಿ ಘೋರ ಪರಂಪರವಿಲ್ಲದೆ ತೆರೆದ ಸಭಾ ಮಧ್ಯದಲ್ಲಿ ಪಾಂಚಾಲಿ ನನ್ನ ತೊಡೆಯನ್ನು ಅಲಂಕರಿಸು ಎಂದು ತೊಡೆ ತೊಟ್ಟಿ ಕರೆದನಲ್ಲ ಆ ಕುರುಡನ ಮಗ ಕುನ್ನಿ ಕೌರವ ಆಗಲು ಶಾಂತಿ ಅದನ್ನು ಸ್ಮರಿಸಲು ಫಲವಿಲ್ಲ ಅಣ್ಣ ಫಲವಿಲ್ಲ ಕುಲಗ ತಕರವರ ಕೊಲ್ಲೆ ತೊಳೆದು ಸಿರವ ಕಡಿದೆಡುವೆ ನೀಚ ಕುಲಗ ಕುಲಗ ತಕರವರ ಕೊಲ್ಲೆ ತೊಳೆದು ಸಿರವ ಕಡಿದೆಡುವೆ ನೀಚ ಕುಲಗ ಭೂತ ಪ್ರೇತಳಿಗ ಉಥಣ ಮಾಡಿ ತೊಳಿಗ ಉತಣ ಮೀರಿದ ವೈಭವದಿಂದಲೇ ಕೂಡಿ ಮೀರಿದ ವೈಭವದಿಂದಲೇ ಕೂಡಿ ವಾರ ಕೃತ್ಯವಂ ನೆಸಗಿದ ದುರುಳರ ವಾರ ಕೃತ್ಯವಂ ನೆಸಗಿದ ದುರುಳರ ಸಡಗರದೆ ಒರಿಬಡಿಸಿ ಕಾಡಿಡುವೆ ನೀಚ ಕುಲಗ ಸಡಗರದೆ ಒರಿಬಡಿಸಿ ಕಡಿದಿಡುವೆ ನೀಚ ಕುಲಗ ಸಡಗರದೆ ಒರಿಬಡಿಸಿ ಕಾಡಿಡುವೆ ನೀಚ ಕುಲಗ ಆದ್ದರಿಂದ ಕುರು ಸಂಗ್ರಾಮ ಕ್ಷೇತ್ರದಲ್ಲಿ ಕುರು ರಕ್ತದೊಂದಿಗೆ ನಮ್ಮ ಪಂಥಗಳನ್ನು ಈಡೇರಿಸಿಕೊಳ್ಳದೆ ಹೊರತು ನಮಗೆ ಶಾಂತಿ ಇಲ್ಲ ಅಣ್ಣ, ಶಾಂತಿ ಇಲ್ಲ. ಮೋಡ ಗುಡುಗಿ ಗೊಡಗಿ ಬೆದರಲಿ, ಈ ಭೂಮಿ ನಡುಗಿ ನಡುಗಿ ಬೆರೆಯಲಿ. ಮೋಡ ಗುಡುಗಿ ಒಳಗಿ ಬೆದರಲಿ, ಈ ಭೂಮಿ ನಡುಗಿ ನಡುಗಿ ಓಕೆ ರಭಸದಿ ಸಪ್ತ ಸಾಗರ ಭಾರ್ಗರೆಯಲಿ. ಕುರುವರ ಸೈರಗಳ ಕಡೆಯದೆ ಬಿಡೆನ, ಕುರುವರ ಸೈರಗಳ ಕಡೆಯದೆ ಬಿಡೆನ. ತರದಿ ಹಂಪದಲ್ಲಿ ಮುಳುಗುತ್ತ ವಿಜಯವ, ತರದಿ ಗಂಧದಲ್ಲಿ ಮುಳುಗುತ್ತ ವಿಜಯ. ಗುರುಕುಲವ ಕಡಿದಿಡುವೆ, ಗುರುಕುಲವ ಕಡಿದಿಡುವೆ. ದುರುಳ ಕೌರವನ ಪರಿವಿದದು, ದುರುಳ ಕೌರವನ ಪರಿವಿದದು. ಮೋಡ ಗುಡಿಗೆ ಗೊಡಿಗೆ ಬೆದರಲಿ, ಈ ಭೂಮಿ ನಡುಗಿ ನಡುಗಿ ಬಿಡಿ. ಓಕೆ ರಭಸದಿ ಸಪ್ತ ಸಾರ್ ಭಾರ್ಗರೆಯಲಿ. ಮೋಡ ಗುಡಿಗೆ ಗೊಡಿಗೆ ಬೆದರಲಿ, ಈ ಭೂಮಿ ನಡುಗಿ ನಡುಗಿದೆ. ಓಕೆ ರಭಸದಿ ಸಪ್ತ ಸಾರ್ ಭಾರ್ಗರೆಯಲಿ.
ಮೋಡ ಗುಡಿಗೆ ಗೊಡಿಗೆ ಮಳೆಯಲ್ಲಿ ಈ ಭೂಮಿ ಬಿಡು ಓಕೆ ರಭಸದಿ ಸಪ್ತ ಕರೆಯಲಿ ಕುರುವರ ಸಿರಗಳ ಕಡೆಯದ ಬಿಡನ ಕುರುವರ ಸಿರಗಳ ಕಡೆಯದ ಬಿಡನ ತರದಿ ಗಂಧದಲ್ಲಿ ಮುಳುಗು ಬೆಳಿಜವ ತರದಿ ಗಂಧದಲ್ಲಿ ಮುಳುಗು ಬೆಳಿಜವ ಕುರುಕುಲವ ಕಡಿದಿಡುವೆ ಕುರುಕುಲವ ಕಡಿದಿಡುವೆ ತುರುಳ ಕೌರವನ ಪರಿವಿದದೋಳ್ ತುರುಳ ಕೌರವನ ಪರಿವಿದದೋಳ್ ಮೋಡ ಗುಡಿಗೆ ಕೊಡುಗೆ ಬೆದರ ಈ ಭೂಮಿ ನಡುಗಿದಿರಿ ಓಕೆ ರಭಸದಿ ಸಪ್ತ ಸಾಗರ ಕರೆಯಲೇ ಭೀಮಸೇನ ದುಡಕಬೇಡ ಸೈರಿಸಿ ನಿನ್ನ ಹೃದಯದಲ್ಲಿ ಆಗುತ್ತಿರುವ ಪ್ರಜ್ವಲ ಭೀಕರ ಹೋರಾಟವನ್ನು ನಾನು ಉಳಿಸಬಹುದರ ಈ ಮಹಾಯುಧದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷವನ್ನು ವಹಿಸುವನೆಂದು ಅಭಯ ಕೊಟ್ಟಿರುವುದು ಈ ವಿಚಾರವನ್ನು ದೂತನು ಈಗಾಗಲೇ ತಿಳಿಸಿರುವನು ಇನ್ನೇನು ಅರ್ಜುನನ ಜೊತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಬರುವ ವೇಳೆ ಆಯಿತು ಬಂದ ನಂತರ ಆಲೋಚಿಸೋಣ ಶಾಂತನಾಗು ತಮ್ಮ ಶಾಂತನಾಗು ಪರಮಾತ್ಮ ಕೃಷ್ಣ ವಾಸುದೇವ ಈ ತಂಗಿಯ ನಮಸ್ಕಾರವನ್ನು ಸ್ವೀಕರಿಸೋಣ ಪಾಂಡುಪುತ್ರನ ಪ್ರಣಾಮಗಳನ್ನು ಸ್ವೀಕರಿಸಿ ಪರಮಾತ್ಮ ಪಾಂಡುಪುತ್ರರೇ ಮಂಗಳವಾಗಿ ಪರಮಾತ್ಮ ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ ನಮ್ಮ ಮರೆಯನ್ನು ಆಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆಯಾ ದೇವದೇವ ನೀವು ನಮ್ಮ ಮೇಲಿಟ್ಟಿರುವ ಪ್ರೀತಿಯು ಅಪಾರವಾದದ್ದು ಧರ್ಮನಂದನ ಪರಮಾತ್ಮ ನನ್ನನ್ನು ಏಕೆ ಇಷ್ಟೊಂದು ಹೊಗಳುತ್ತಿರುವೆ ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ ಅದು ಆಗಿರಲಿ ನಿಮಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರವಾಗಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ ಧರ್ಮನಂದನ ಪರಮಾತ್ಮ ಅಸ್ಥಿರವಾದ ರಾಜ್ಯದ ಆಸೆಗಾಗಿ ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು ದೇವ ಕುಬೇರು ಶಾಂತಿಯಿಂದ ಬಾಳುವುದು ಒಳ್ಳೆಯದಾಗಿತ್ತು ಅಂದರೆ ನಿನ್ನ ಮಾತಿನ ಅರ್ಥ ಪರಮಾತ್ಮ ಸಮರವನೊಲ್ಲೆನಯ್ಯ ಸಿರಿ ಸಂಪದದ ಆಸೆಗಾಗಿ ಮುರಹರಿ ಮಹಿಪನಾಗಿ ಪಾಪದ ಒರೆಯ ಧರಿಸನಯ್ಯ ಶಿರದಲ್ಲಿ ಬಂದು ಬಾಂಧವರ ಕಲಿಂಬಿಂದು ಅಪವಿತ್ರ ಭೂಮಾತೆಯ ಪವಿತ್ರಗೊಳಿಸಲು ಮುಂದೆ ಘೋರ ಹತ್ಯೆಯ ವೀಕ್ಷಿಸೇ ಸಹಿಸೇನಾ ದಿಟದಿ ತೆರಳು ಸಂದಿಗೆ ಹಾಪದ್ ಬಂದುವೆ ಕರ ಮುಗಿದು ಬೇಡುವೆನು ಕೃಷ್ಣ ಕೃಷ್ಣ ಕಾಳಗ ಕೈ ಕೂಸು ಅಸಮತವೇ ಮಗೆ ಪರಮಾತ್ಮ ಕಾಳಗ ಕೈ ಅಸಮತವೇ ಮಗೆ ಚಾಳಿಸಬೇಡೆಮ್ಮ ಬೇಡುವೆ ದೇವಾ ಚಾಳಿಸಬೇಡೆಮ್ಮ ಬೇಡುವೆ ದೇವಾ ಕದನವು ಬೇಡವೋ ಕೇಳ್ ಓ ದೇವಾ ಕದನವು ಬೇಡವೋ ಕೇಳ್ ಪರಮಾತ್ಮ ಶಾಂತಿಗಿಂತಲೇ
ರಾಜ್ಯವ ಪಡೆವಾ ಕೃಷ್ಣ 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 ಶಾಂತಿಗಿಂತಲಿ ರಾಜ್ಯವ ಪಡೆವಾ ಪರಮಾತ್ಮ ಶಾಂತಿಗಿಂತಲಿ ರಾಜ್ಯವ ಪಡೆವಾ ಅಂದವ ಮಾಡೆಂದು ಬೇಡುವೆ ದೇವಾ ಅಂದವ ಮಾಡೆಂದು ಬೇಡುವೆ ದೇವಾ ಕದನವು ಬೇಡವೋ ಓ ದೇವಾ ಕದನವು ಬೇಡವೋ ಕೃಷ್ಣ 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 ಪರಮಾತ್ಮ ಇಂತಹ ಅನರ್ಥ ನಡೆಯಕೂಡದೆಂದೇ ನನ್ನ ಭಾವನೆ. ಪರಮಾತ್ಮ ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಯುದ್ಧವೆಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತೆಯಾದ ಭರತ ಭೂಮಿಯಲ್ಲಿ ಹೆಪ್ಪು ಕಟ್ಟಿದ ರಕ್ತದ ಕಡಗಳನ್ನು ಅಧಾವ ಜಲದಿಂದ ಪಡೆದು ಪವಿತ್ರಗೊಳಿಸಿ ಪರಮಾತ್ಮ. ಆದ್ದರಿಂದ ನೀನೀಗಲೇ ಆ ದುರ್ಯೋಧನ ಬಳಿಗೆ ಹೋಗಿ ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನ ಬಳಿಗೆ ಹೋಗಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸು ಮುಕುಂದ, ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸು. ಧರ್ಮಾನಂದನ ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧನೆ ಇದು. ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೆ ನಿನ್ನ ಸಹೋದರರ ಅಭಿಮತ ನಮ್ಮಗಳ ಅಭಿಮತ ಮಂದಮತಿಯ ಕೌರವರು ಸಂಧಿ ನಮಗೆ ಸಲ್ಲದು. ಮಂದಮತಿಯ ಕೌರವರು ಸಂಧಿ ನಮಗೆ ಸಲ್ಲದು, ಸಂಧಿ ನಮಗೆ ಸಲ್ಲದು, ಸಂಧಿ ನಮಗೆ ಸಲ್ಲದು. ತಂದ ಪಾಂಡು ಜನಕ ನಾಣೆ ವಂದಿಸಿ ಬೇಡಿದ ನಿನಗೆ, ತಂದ ಪಾಂಡು ಜನಕ ನಾಣೆ ವಂದಿಸಿ ಬೇಡುವೆ ನಿನಗೆ. ಮಂದಮತಿಯ ಕೌರವರು ಸಂಧಿ ನಮಗೆ ಸಲ್ಲದು, ಸಂಧಿ ನಮಗೆ ಸಲ್ಲದು, ಸಂಧಿ ನಮಗೆ ಸಲ್ಲದು. ಭಿಕ್ಷೆ ಬೇಡುವುದಕ್ಕೆ ರಾಜ್ಯ ಅವನಪ್ಪನ ಆಸ್ತಿಯೇ, ಭಿಕ್ಷೆ ಬೇಡುವುದಕ್ಕೆ ರಾಜ್ಯ ಅವನಪ್ಪನ ಆಸೆಯೇ. ಸಮವಹಿಸಿ ದುಡಿದಿಹನೆ, ಸಮವಹಿಸಿ ದುಡಿದಿಹನೆ. ಮಂದಮತಿ ಕೌರವರು ಸಂಧಿ ನಮಗೆ ಸಲ್ಲದು, ಸಂಧಿ ನಮಗೆ ಸಲ್ಲದು, ಸಂಧಿ ನಮಗೆ ಸಲ್ಲದು. ವಾಸುದೇವ ನಮ್ಮಗಳ ಅಭಿಮತಕ್ಕೆ ಅಡ್ಡಲಾಗಿ ಅಗ್ರಜನ ಕಟ್ಟು ಧರ್ಮದ ಉದಾಕಾರವಾದ ಕೋಡಿಯಂತೆ ಬಳಸಿ ನಿಂತಿದೆ. ಬೇರಿಸಿ ಮುನ್ನುಗ್ಗೋಣವೆಂದರೆ ಮಾತೃ ಎಂಬ ಭಾಷ ನಮ್ಮನ್ನು ಕಟ್ಟಿ ಹಾಕಿದೆ. ಸುಡಬೇಕು ನಮ್ಮ ಈ ಹೇಳಿ ಜನ್ಮವನ್ನು. ಓಹೋ ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತೆಯೇ. ಇನ್ನು ಅರ್ಜುನ? ಅದಿದ್ದಲು ಅಪಮಾನ ಅನಿಷ್ಟಗಳೇ ನಮ್ಮ ಇಷ್ಟ ದೈವಗಳಾದವು. ಆದಷ್ಟು ಬೇಗ ಅವುಗಳನ್ನು ತೊಲಗಿಸಿ ಮುಂಬರಲು ಪ್ರಯತ್ನಿಸಿದರೆ ಅಗ್ರಜನೆಂಬ ಮಮಕಾರ ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಛೇ, ಧಿಕ್ಕಾರವಿರಲಿ ನಮ್ಮ ಈ ಜನ್ಮಕ್ಕೆ. ಓಹೋ ಅರ್ಜುನ, ನೀನು ಸಂಧಿಗೆ ಸಮ್ಮತಿಸಿದಂತೆಯೇ.
ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತನ್ನು ಅನುಮೋದಿಸದೇ ಇರುವರೇ? ತಂಗಿ ದೃಪದ ನರೇಂದ್ರ ನಂದಿನಿ, ಏಕಮ್ಮ ಮುಖಕ್ಕಿನ್ನಳಾಗಿ ನಿಂತೆ. ನಿನ್ನ ಪತಿಗಳ ಅಭಿಪ್ರಾಯವು ನಿನಗೂ ಧರ್ಮಸಮ್ಮತ ತಾನೇ? ಅಡ್ಡ ಮಡದಿಗಾದ ಅಪಮಾನದ ಕಡೆಗೆ ಕ್ಲೇಶ ಮಾತ್ರವೂ ಗಮನ ಕೊಡದೆ ಬಾರಿ ಬಾರಿಗೂ ಸಂಧಿಗೆ ಪ್ರಯತ್ನಿಸಿ ವಿಫಲರಾಗುವ ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮಸಮ್ಮತವೆಂದು ನಾನು ಹೇಗೆ ಹೇಳಲಿ ವಾಸುದೇವ? ಜನಾರ್ದನ, ಗುರು ದ್ರೋಣ ಭೀಷ್ಮರಿರಲು ನನ್ನ ಪತಿಗಳೈ ಗುರು ದ್ರೋಣ ಭೀಷ್ಮರಿರಲು ನನ್ನ ಪತಿಗಳೈ ಕರತಟ್ಟು ಕೇಕೆಯೆಂಬೆರೆದು ಗುರುವಿಗೆ ಕೈ ಚಾಚಿ ಕೊಂದಾಮ ಪರನನು ಇದು. ಕರತಟ್ಟು ಕೇಕೆಯೆಂಬೆರೆದು ಗುರುವಿಗೆ ಕೈ ಚಾಚಿ ಕೊಂದಾಮ ಪರನನು ಗೈದು ಕೆತ್ತಲೆಯ ಶಿಲೆಯೊಂದೆಲ್ಲ ಕೆತ್ತಲೆಯ ಮಾಡಿ ಎತ್ತಿಸಿದು. ಕೆತ್ತಲೆಯ ಶಿಲೆಯೊಂದೆಲ್ಲ ಕೆತ್ತಲೆಯ ಮಾಡಿ ಎತ್ತಿಸಿದು. ನೆರೆದ ಸಭಾಂಗಣದಿ ದುರುಳ ಕುರು ರಾಕ್ಷಸರು. ನೆರೆದ ಸಭಾಂಗಣದಿ ದುರುಳ ಕುರು ರಾಕ್ಷಸರು. ಪಂಜರದ ಗಿಳಿಯನ್ನು ಕಂಡು ಕೆಂಡಾಶ ಗಿರುಗನ ಹಾಗೆ. ಪಂಜರದ ಗಿಳಿಯನ್ನು ಕಂಡು ಕೆಂಡಾಶ ಗಿಡುಗನ ಹಾಗೆ. ತುಳಿಜಿಗಿದು ಹುಲ್ಲೆಯು ಮರೆಯೋ ಕೊಲ್ವ ಪರಿಯೆಂದ ಕಾಡಿಹರು. ತುಳಿಜಿಗಿದು ಹುಲ್ಲೆಯು ಮರೆಯೋ ಕೊಲ್ವ ಪರಿಯೆಂದ ಕಾಡಿಹರು. ನೆರೆದ ಸಭಾಂಗಣದೇ ಜನಾರ್ದನ, ವೇಣುಲೀಲಾ ಪ್ರವೀಣ ಕೃಷ್ಣ. ಓಹೋ, ಧರ್ಮರಾಯ ಧರ್ಮವೆಂದು ಹಂಬಲಿಸುತ್ತ ಕೊನೆಗೆ ಧರ್ಮಪತ್ನಿಯನ್ನೇ ಜೂತದಲ್ಲಿ ಪಣವಾಗಿಟ್ಟು ಸೋತ ಧರ್ಮಪ್ರಭು ಈತನ ಸಮ್ಮತ ಧರ್ಮ ಸಮ್ಮತವೇ ಹಾಗೂ ಈ ಲೋಕ ಸಮ್ಮತವೇ? ಓಹೋ, ಭೀಮಸೇನ ಬಂಡಿ ಬಂಡಿ ಕೂಳನ್ನು ತಿಂದು ಬಂಡ ಬಕಾಸಿಕೊಂಡ ಮಹಾದೋರ್ದಂಡ. ನಿನಗೇಕೆ ಈ ಗದಾದಂಡ? ಅದನ್ನು ಬಿಸಾಡಿ ಕೈಯಲ್ಲಿ ಸೌಟನ್ನು ಹಿಡಿದುಕೊಳ್ಳಿ. ನಿಮ್ಮ ಪರಾಕ್ರಮವು ಓಹೋ, ಅರ್ಜುನ, ಪಾಲ್ಗುಣ, ಪಾರ್ಥ, ಕಿರೀಟಿ ಎಂಬ ದಶನಾಮಾಂಕಿತಗಳನ್ನು ಪಡೆದ ಮಹಾಪರಾಕ್ರಮಿಶಾಲಿ. ನಿನಗೇಕೆ ಈ ಗಾಂಡೀವ? ಅದನ್ನು ಬಿಸಾಡಿ ಕೈಗಳಿಗೆ ಬಳೆಗಳನ್ನು ತಂದುಕೊಳ್ಳಿ. ನಿಮ್ಮ ಪರಾಕ್ರಮ ನನಗೆ ತಿಳಿಯಿದೆ ಅಣ್ಣ. ಇವರು ನನ್ನ ಪತಿಗಳೇ, ನನ್ನ ಪಾಲಿನ ಮುಖ್ಯ ಸ್ವರೂಪರಣ್ಣ. ನನ್ನ ಪ್ರತಿಜ್ಞೆಯನ್ನು ನೆರವೇರಿಸಿಕೊಳ್ಳಬೇಕೆಂದರೆ ನಾನೇ ಕುರಭೈರವೆಂತ ರಣಭೂಮಿಗೆ ಪ್ರವೇಶಿಸಿ ನನ್ನ ಪ್ರತಿಜ್ಞೆಯನ್ನು ನೆರವೇರಿಸಿಕೊಳ್ಳುವೆನು. ಇಲ್ಲದಿದ್ದರೆ ಬೆಂಕಿ ಮಗಳಾಗಿ ಹುಟ್ಟಿದ ನಾನು ಬೆಂಕಿಯಲ್ಲಿ ಬಿದ್ದು ಪ್ರಾಣತ್ಯಾಗವನ್ನೇ ಮಾಡಿಕೊಳ್ಳುವೆನು ವಾಸುದೇವ. ಈಗ ಚೆನ್ನಾಯಿತು. ಸಹಜಯವರ ಅಭಿಪ್ರಾಯ ಒಂದು, ಈ ನನ್ನ ತಂಗಿಯ ಅಭಿಪ್ರಾಯವೇ ಒಂದು, ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ ಕೃಷ್ಣ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆಯ ಅಭಿಪ್ರಾಯ ಈಗ ಆಯ್ತಲ್ಲ ಎಂದು ಕೇಳಿದನಷ್ಟೇ. ಅವಳು ಹೇಳಿದನು, ನೀನು ಕೇಳಿದೆ ಅಲ್ಲ ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿದೆ. ಕೇಳಿ ಅದರಿಂದ ಆಗುವ ಪ್ರಯೋಜನವಾದರೂ ಏನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ, ಒಟ್ಟಿನಲ್ಲಿ ಸತ್ಯ ಅರ್ಥರಾದವನು ಆಲಿಸುವುದು ಪತಿಗಳಾದ ನಿಮ್ಮ ಕರ್ತವ್ಯವಲ್ಲವೇ? ಏಕೆ ಇನ್ನುಳಿದ 4 ಇವಳ ಪತಿಗಳಲ್ಲವೇನು? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಪ್ರಚಂಡ ಭೀಮನಿಗೂ ಯಾವ ಸಂಬಂಧವಿಲ್ಲ.
ಸಂಬಂಧವಿಲ್ಲ ಹಬ್ಬ ಸಂಬಂಧವಿಲ್ಲವೆಂದು ಅಂದು ಕುರುಸಭೆಯಲ್ಲಿ ಬಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿಂ ಮಡದಿ ಪಾಂಚಾಲಿಯ ಬಿರುಮುಡಿಯ ಕಟ್ಟುವೆನನು ತಂ ಗದಗದ ದಂಡದಿಂ ಆ ದುರ್ಯೋಧನನ ತೊಡೆಯಂ ನುಡಿಗುಟ್ಟುವೆನನು ತಂ ನುಡಿದೆಯೋ ನುಡಿದು ನಿದ್ರೆಯೊಳಿಗೆಯೋ ಇಳಂಬ ಮನೋಹರ ಗಂಟದ ಕಳಿರುವುದನ್ನು ನೋಡಿ ಕಣ್ಣೀರ ಕರೆದಿರುವಲ್ಲವೇ ಈ ನಿನ್ನ ಕಣ್ಣೀರಿನ ಬದಲಾಗಿ ಬಿಡು ಬಿಡು ಪಾಂಚಾಲಿಯ ಕೇಳಿ ಎನ್ನ ಸವಿ ನುಡಿಗಳ ಬಿಡು ಬಿಡು ಪಾಂಚಾಲಿಯ ಕೇಳಿ ಎನ್ನ ಸವಿ ನುಡಿಗಳ ಪುಡಿಸೌರ್ಯದ ಮಾತೆಂದು ತಿಳಿಯಬೇಡ ತೃಣನೋಡ ಬಿಡೆನು ಯುದ್ಧವ ಸೊದೆಬಡಿಗೆನು ಈ ಗದೆಯಿಂದ ಆ ಗುರುಕುಲವನ್ನೆಲ್ಲ ಕಣ್ಣೀರನ್ನು ಕರೆದಿರುವಲ್ಲವೇ ಈ ನಿನ್ನ ಕಣ್ಣೀರಿನ ಬದಲಾಗಿ ಹಾಗೆ ಹೆಂಡರ ಕಣ್ಣಲ್ಲಿ ಸೋದಸಸ್ರವರು ಬಾಡಿಗಂಬನಿಯನ್ನು ಏರಿಸುವೆನು ಕಾಲನೇ ಕೌರವರಿಗೆ ಬೆಂಬಲವಾಗಿ ನಿಲ್ಲಲಿ ಕೊಳಕ್ಕೆ ಕುರು ಸಮುದ್ರವ ಸೆಳೆದು ತರುವನ ದುರ್ಯೋಧನ ದುಶ್ಯಾಸನೆಂಬ ದುಷ್ಟ ಕೀಟಗಳ ಬಾಗಿಲು ದುಶ್ಯಾಸನ ಒಡಲ ಪಡಿಗುಟ್ಟಿ ಪಾದಕಿ ದುರ್ಯೋಧನನ ತೊಡೆಯ ದೃಪದ ಸುತೆ ಕಟ್ಟಿಸುವೆ ಈ ನಿನ್ನ ಬಿರುಮುಡಿಯ ಪಡೆದಿರು ವ್ಯತಯ ನರಕ ಮರ್ದನ ಕೇಳನ್ನಭಿಮತ ಬಲು ಸೋನ್ನತೆಯ ಕುಲ ಏಡಿಗಳನ್ನು ಸೆಳೆ ತಂದು ರಣಕ್ಕೆ ತಲೆಗಳನ್ನು ಎಡೆಗಳನ್ನು ಕೆಡವಿ ರಣದಾಹ ಮುಗಿಸಿಕೊಳ್ಳುವೆ ರಣದಾಹ ಮುಗಿಸಿಕೊಳ್ಳುವೆ ವಾಸುದೇವ ಬಲು ಸೋನ್ನತೆಯ ಕುಲ ಏಡಿಗಳನ್ನು ಸೆಳೆ ತಂದು ರಣಕ್ಕೆ ತಲೆಗಳನ್ನು ಎಣಗಳನ್ನು ಕೆಡ ರಣದಾಹ ಮುಗಿಸಿಕೊಳ್ಳುವೆ ರಣದಾಹ ಮುಗಿಸಿಕೊಳ್ಳುವೆ ಪಾಂಡವರ ರಸಿಯ ಸ್ವರೂಪನ ಮುಟ್ಟಿದ ಚಂಡ ಕೌರವನ ಗುಂಡಿಗೆ ಚೀಳಿ ಪಾಂಡವರ ರಸಿಯ ಸ್ವರೂಪನ ಮುಟ್ಟಿದ ಚಂಡ ಕೌರವನ ಗುಂಡಿಗೆ ಚೀಳಿ ಕೊಂಡು ಕೊಂಡ ರಸಿ ರಣಚಂಡಿ ಕೌತಣ ಮಾಡಿಸುವೆ ಕೊಂಡು ಎಲಬಗಳನ್ನು ಕೊಂಡ ರಸಿ ರಣಚಂಡಿ ಕೌತಣ ಮಾಡಿಸುವೆ ಭಾರ್ಗರದ ಕಾರ್ ಮೋಡದ ಭಾಗನ್ವಯಿಸಿ ಭಾರ್ಗರದ ಕಾರ್ ಮೋಡದ ಆರ್ಪಡಿಸಿ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ದರ್ಪದಿಂದ ಮೆರವ ಕುರುವರರ ಕಾಲ್ಗಳ ಪಿಡಿದು ಗಿಡ ಗಿಡನ ಗಿಡ ಗಿಡನ ಅಳಕಪ್ಪಳಿಸಿಯೇ ಬಲು ಸೋನ್ನತೆಯ ಕುಲ ಹೇಡಿಗಳನ್ನು ಸೆಳೆ ತಂದು ರಣ ತಲೆಗಳನ್ನು ಕೆಚ್ಚಿ ಎಡಗಳನ್ನು ಕೆಡ ರಣದಾಹ ಮುಗಿಸಿಕೊಳ್ಳೆ ರಣದಾಹ ಮುಗಿಸಿಕೊಳ್ಳೆ ವಾಸುದೇವ ದಯಮಾಡಿ ಸಂಧಿಯನ್ನು ನಿರಾಕರಿಸಿ ಬಿಡು ಭೀಮಸೇನ ಹೌದು ಜನಾರ್ದನ,
ವಿಷಸರ್ಪಕ್ಕೆ ಹಾಲುಣಿಸಿದರೆ ಅದರ ವಿಷವು ಅಮೃತವಾದೀತೆ. ಮರತಿರೇಕೆ ಹಿಂದೊದಗಿದ ವಿಪತ್ ಪರಂಪರೆಗಳನ್ನು ಅನೇಕ ಕ್ಲೇಶಗಳನ್ನು ತಂದೊಡ್ಡಿದ ಆ ಪಾಷಾಂಡಿಗಳಲ್ಲಿ ಪುನಃ ಸಂಧಿಯೇ ಪಾಲಾಕ್ಷಣಂ ಮೆಚ್ಚಿಸಿ ಪಾಲಾಕ್ಷಣಂ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರಂ ಹರಿಗಳೇ ಹತಗೈಯಲ್ ಅಮಿತೋತ್ಸಾಹದಿಂದಿಹ ಹರಿಗಳ ಹತಗೈಯಲ್ ಅಮಿತೋತ್ಸಾಹದಿಂದಿಹ ಅದು ಜರದಿ ಪರಿನೋಯುವುದು ತರವೆ ಧರ್ಮ ಜಗೆ ಕೃಷ್ಣ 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 ಅಂದು ಆ ಕರ್ಣನ ಶಿರಸ್ಸನ್ನು ಭೂಪತನ ಮಾಡುವುದಾಗಿ ಶಪಥ ಮಾಡಿ ಇಂದು ಇಂದು ಈ ದ್ರುಪದ ಕುವರಿಗೆ ಕವಿದಿರುವ ಅಪಮಾನದ ಹೊದಿಕೆಯನ್ನು ಕಿತ್ತೊಗೆದೆ ಹೊರತು ಅದೆಂತಹ ಸಂಧಿ. ಒಟ್ಟಿನಲ್ಲಿ ಪಾಂಡವರ ಕೀರ್ತಿ ಪ್ರಶ್ನೆಗಳು ಅಚಾಂದ್ರಾರ್ಕವಾಗಿ ಬೀಳಬೇಕಾದರೆ ಈ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧವು ನಡೆದು ತೀರಲೇಬೇಕು. ವಾಸುದೇವ ಅರ್ಜುನ, ಧರ್ಮನಂದನ, ಪರಮಾತ್ಮ, ನಿನ್ನ ಸಹೋದರರು ಮಾತೃವೆಂಬ ಮಮಕಾರದಿಂದ ನಿನ್ನ ಅಭಿಪ್ರಾಯಕ್ಕೆ ತಲೆಬಾಗಿದರೆ ಹೊರತು ಅವರ ಅಂತರಂಗದ ಜ್ವಾಲೆಯು ದಗದಗನೆ ಹತ್ತಿ ಉರಿಯಲಾರಂಭಿಸಿರುವುದು. ಇಂತಹ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ ಧರ್ಮನಂದನ? ಕೇಶ್ ಪರಮಾತ್ಮ, ಕೇಶವನಿಂದ ಆಶೀರ್ವಾದದ ಮಹಿಮೆಗಿಂದಲ್ಲವೇ ಜಗವಿಹುದು. ಕೇಶವನಿಲ್ಲ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿಹುದು. ಅನುದಿನ ನಮ್ಮನೆ ಮರಿಸುವ ನಿಮಗೆ ಕೃಷ್ಣ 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 ಅನುದಿನ ನಿಮ್ಮನೆ ಪರಿಸುವ ನಮಗೆ ಅನುದಿನ ನಿಮ್ಮನೆ ಸ್ಮರಿಸುವ ನಮಗೆ ಈ ಪರಿಶೋಧನೆ ಕೈಯುವುದೇನೈ. ಈ ಪರಿಶೋಧನೆ ಕೈಯುವುದೇನೈ. ಕರುಣಾಳು ಕೃಪೆ ತೋರಿ ಕನಿಕರಿಸಿ ಹರಿಯೇ. ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ. ಆಧರಿಸಿ ಪೂರೆಯೇ ದೀನರ ದೊರೆಯೇ ಆಧರಿಸಿ ಪೂರೆಯೋ ಕೃಷ್ಣ. ಕಡು ಕಷ್ಟ ಪಡುತ್ತಿರುವ ಈ ದೀನರ ಹೊಸದಂತೆ ಕಡೆಗಣಿಸಿದ ಕೌರವ. ಕಡು ಕಷ್ಟ ಪಡುತ್ತಿರುವ ಈ ದೀನರ ಹೊಸದಂತೆ ಕಡೆಗಣಿಸಿದ ಕೌರವ. ವನವಾಸದೊಳು ಕೃಷ್ಣ
ಜರಳು ಅನ್ಯಾಯ ಸರಿಯೇನು ಆದರಿಸಿ ಪೂರೆಯು ದೀನರ ದೊರೆಯೇ ಆದರಿಸಿ ಪೊರೆಯೋ ಕೃಷ್ಣ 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 ಪರಮಾತ್ಮ ನನ್ನ ಬುದ್ಧಿಗೆ ಮಂಕು ಕೌದಿಂತಾಗಿದ್ದೀವ. ನನ್ನ ಸಮಸ್ತ ವಿಚಾರವನ್ನು ಹರಿತ ಪ್ರಭು ನೀನು. ಮುಂದೆ ನಿನ್ನ ಚಿತ್ತವಿದ್ದಂತೆ ಮಾಡು ಮುಕುಂದ, ಮುಂದೆ ನಿನ್ನ ಚಿತ್ತವಿದ್ದಂತೆ ಮಾಡು. ಧರ್ಮಾಂತರ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನನ ಶೇಳಿನ ಜ್ವಾಲೆಯು ಬತ್ತಿ ಹೋಗಲೇಬೇಕು. ತಂಗಿ ನೃಪದ ನಂದಿನಿಯ ಕಣ್ಣೀರಿನ ಕಾಲುವೆಯು ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ಪುರುಷವೇ ಆಗುವುದು ಪರಮಾತ್ಮ ತಮ್ಮ ಚಿತ್ತ. ಪರಮಾತ್ಮ ಜನಾರ್ದನ, ಈ ತಂಗಿಯ ಮಾತನ್ನು ನಿರಾಕರಿಸಬೇಡಣ್ಣ. ಧರ್ಮಪುತ್ರನ ಮಾತಿನಂತೆ ಈ ಸಂಧಿಯನ್ನು ಮಾಡಿಕೊಂಡು ಬರಬೇಡಣ್ಣ. ಸಂತಪಿಸುವುದೇಕೆ ಸೋದರಿ ಚಿಂತೆ ಕಲಿಯಲಿದೆ. ಸಂತೈಸಲು ನಾ ಬಂದೆ, ಸಂತಪಿಸುವುದೇಕೆ ಸೋದರಿ. ದೇವನ ಬಲವ ನಿಮ್ಮದ ಜಯವ ದೇವನ ಬಲವ ಧರ್ಮಕ್ಕೆ ಜಯವ ತಂಗಿಯೇ. ನಾನಿಗೆ ತಂಗಿಯೇ ಸಂತಪಿಸುವುದೇಕೆ ಸೋದರಿ. ಕುರುಪನ ಸಭೆಯಲ್ಲಿ ಗುರುಳಲು ಶಾಸನ. ಪರಮಾತ್ಮ ವಾಸುದೇವ, ಕುರುಪನ ಸಭೆಯಲ್ಲಿ ಗುರುಳಲು ಶಾಸನ. ಸೀರೆಯ ಸೆಳೆವಾಗ ಅನಾಯ ಕೃಷ್ಣ ಪರೆಯ ಕೃಷ್ಣ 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 ಎಲ್ಲೋ ಪರೆಯ ಕೃಷ್ಣ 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 ಎಲ್ಲೋ ಅದಾಗಿದ್ದೇನೆ ಸಂತಪಿಸುವುದೇಕೆ ಸೋದರಿ ಚಿಂತೆ ಸಂತೈದೆ. ಸಂತೈಸಲು ನಾ ಬಂದೆ, ಸಂತಪಿಸುವುದೇಕೆ ಸೋದರಿ. ತಂಗಿ, ನೀನು ಚಿಂತಿಸಬೇಡ. ನಾನು ದುರ್ಯೋಧನ ಆಸ್ಥಾನಕ್ಕೆ ಹೋಗಿ ಆತನ ಕೋಪವನ್ನು ಕೆರಳಿಸಿ ಯುದ್ಧವನ್ನೇ ಕಲ್ಪಿಸಿಕೊಂಡು ಬರುವೆನು. ನಾನು ಬರುವ ತನಕ ಭೀಮಾರ್ಜುನರ ಕೋಪವನ್ನು ದಮನ ಮಾಡಿಕೊಳ್ಳುವ ಭಾರವು ನಿನ್ನದು. ಪರಮಾತ್ಮ ಜನಾರ್ದನ ಆಗಬಹುದು ತಂದೆ. ನಾನಿನ್ನು ಬರಲೇ ತಂಗಿ.